ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಲರ್ನ್ ವಿತ್ ಈಸ್ ಚಾನೆಲ್ಗೆ ಸ್ವಾಗತ. ಸುಲಭವಾಗಿ ಕನ್ನಡದಿಂದ ಹಿಂದಿ ಕಲಿಯಿರಿ. ಕಾಮನ್ ಹಿಂದಿ ವರ್ಡ್ ಸರಣಿಯಲ್ಲಿ ಇವತ್ತು ನಾವು ಪಕ್ಷಿಗಳ ಹೆಸರನ್ನ ಕನ್ನಡ, ಹಿಂದಿ, ಇಂಗ್ಲಿಷ್ನಲ್ಲಿ ಕಲಿಯೋಣ. ಪಕ್ಷಿಗಳು, ಪಕ್ಷಿ, ಬರ್ಡ್ಸ್, ಗಿಳಿ, ತೋತ, ಪ್ಯಾರೆಟ್, ಕಾಗೆ, ಕವ್ವ, ಕ್ರೋ, ಗೂಬೆ, ಉಲ್ಲು, ಔಲ್, ಬಾತುಕೋಳಿ, ಬತಕ್, ಡಕ್, ನವಿಲು, ಮೋರ್, ಪಿಕಾಕ್, ಪಾರಿವಾಳ, ಕಬೂತರ್, ಪಿಜನ್, ಹುಂಜ, ಮುರ್ಗಾ, ಕಾಕ್, ಕೋಳಿ, ಮುರ್ಗಿ, ಹೆನ್, ಹದ್ದು, ಚೀಲ್, ಈಗಲ್, ಗುಬ್ಬಚ್ಚಿ, ಗೌರಯ್ಯ, ಸ್ಪ್ಯಾರೋ, ಹಂಸ, ಹನ್ಸ್, ಸ್ವ್ಯಾನ್, ಕೋಗಿಲೆ, ಕೋಯಲ್, ಕುಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.